ಚಾಮುಂಡಿ ಗೆಸ್ಟ್ ಹೌಸು ಪಿ ಡಬ್ಲ್ಯೂ ಜಾಗ ಇರೋದ್ರಿಂದ ಇಲ್ಲಿ ಅರಸು ರೋಡ್ ನಿಯರು ಮತ್ತು ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಇದೆ, ಮೇಲುಗಡೆ ಮಹಾರಾಣಿಸ್ ಕಾಲೇಜ್ ಇದೆ, ಎಲ್ಲ ಹೆಣ್ಣುಮಕ್ಳು ಇದೇ ಹಾದಿಯಲ್ಲಿ ಹೋಗೋದ್ರಿಂದ ಇಲ್ಲಿ ಅರಸು ರೋಡ್ ಪಬ್ಲಿಕ್ ಯಾವಾಗಲೂ ಕ್ರೌಡ್ ಇರುತ್ತೆ. ಆ ಹೆಣ್ಣುಮಕ್ಳಿಗೆ ಅವಶ್ಯಕತೆಗೆ ಪಿಂಕ್ ಟಾಯ್ಲೆಟ್ ಬೇಕು ಅಂತ ಈ ಜಾಗನ ನಾನು 25x25 ತೊಗೊಂಡಿದ್ದೀವಿ. ಈ ಜಾಗನ ನಾವು ಪಿಂಕ್ ಟಾಯ್ಲೆಟ್ ಮಾಡಬೇಕು ಅಂತ ಈಗಾಗಲೇ ಸರ್ಕಾರಕ್ಕೆ ನಾವು NOC ಬೇಕು ಅಂತ ಲೆಟ್ರ್ ಕಳಿಸಿದ್ದೀವಿ. ಆದಷ್ಟು ಬೇಗ ಆಗುತ್ತೆ. ಅದು ಇಡೀ ಕರ್ನಾಟಕದಲ್ಲಿ ಇದೇ ಮೊದಲನೇ ಬಾರಿ ನಾವು ಪ್ಲಾನ್ ಮಾಡಿರೋದು. ಈ ಅರಸು ರೋಡಲ್ಲಿ ಕೆಲಸದವ್ರಿಗೆ ಯಾರಿಗೂ ಇಲ್ಲ, ಅರ್ಧ ಆಲ್ಮೋಸ್ಟ್ ಯಾವ ಅಂಗಡಿಗಳಲ್ಲೂ ಸೆಪ್ರೇಟ್ ಟಾಯ್ಲೆಟ್ ಇಲ್ಲ. ಸೊ ಅವರೆಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುತ್ತೆ ಇಲ್ಲಿ ಮಾಡೋದು. ಸರ್, ನಮ್ಮ 23ನೇ ವಾರ್ಡಲ್ಲಿ ಚಾಮುಂಡಿ ಗೆಸ್ಟ್ ಹೌಸು ದಿವಾನ್ಸ್ ರೋಡಲ್ಲಿರುವ ಹೆಣ್ಣುಮಕ್ಳಿಗೆ ಅಂತಲೇ ಪಿಂಕ್ ಟಾಯ್ಲೆಟ್ ಮಾಡಬೇಕು ಅನ್ನೋದು ಸುಮಾರು ನನ್ನ ಕನಸಿತ್ತು. ಯಾಕೆಂದರೆ ನಾನು ಒಬ್ಬಳು ಲೇಡಿ ಕಾರ್ಪೊರೇಟರಾಗಿ ಹೆಣ್ಮಕ್ಳಿಗಾಗಿ ಇಲ್ಲಿ ಯಾವ ವ್ಯವಸ್ಥೆನೂ ಇಲ್ಲ. ಯಾಕೆಂದರೆ ಇಲ್ಲಿ ದೇವರಾಜ ರಸ್ ರೋಡಲ್ಲಿ ಮೇಲ್ಗಡೆ ಬಂದರೆ ಮಹಾರಾಣಿಸ್ ಕಾಲೇಜ್ ಇದೆ. ಮಹಾರಾಣಿಸ್ ಕಾಲೇಜಲ್ಲಿ ಮುಗಿಸ್ಕೊಂಡು ಹೋಗೋ ಹೆಣ್ಮಕ್ಳು ಈ ಹಾದಿಯಲ್ಲೇ ಹೋಗ್ತಾರೆ. ಹಾಗೆಲ್ಲ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗೋ ಮಕ್ಕಳು ಕೂಡ ಇಲ್ಲಿಗೆ ಹೋಗ್ತಾರೆ. ಮತ್ತು ಬರೋ ಕಸ್ಟಮರು ಗ್ರಾಹಕರು ಯಾರು ಬರ್ತಾರೆ ಅವರು ಕೂಡ ಇಲ್ಲೇ ಇರ್ತಾರೆ. ಮತ್ತು ಬೆಳಗ್ಗೆ ಬಂದರೆ ಅರಸು ರೋಡಲ್ಲಿ ಹೆಣ್ಮಕ್ಳು ಬಂದರೆ ರಾತ್ರಿವರೆಗೂ ಇಲ್ಲೇ ಇರ್ತಾರೆ. ಅವ್ರಿಗೆ ಯಾವುದೇ ಕೂಡ ವ್ಯವಸ್ಥೆ, ಅವ್ರಿಗೆ ಶೌಚಾಲಯ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಅವ್ರಿಗೆಲ್ಲ ಶೌಚಾಲಯ ವ್ಯವಸ್ಥೆ ಮಾಡಬೇಕು ಅಂದ್ಬಿಟ್ಟು ಈಗ ಚಾಮುಂಡಿ ಗೆಸ್ಟ್ ಹೌಸಲ್ಲಿ ನಾವು ಪಿಂಕ್ ಟಾಯ್ಲೆಟ್ ಅನ್ನೋದನ್ನು ನಾವು NOC ಲೆಟ್ರ್ ತಂದು ಇದು ಸುಮಾರು 1.5 ವರ್ಷದಿಂದ ನಾವು ಸಾಹಸ ಮಾಡಿ ಕೊನೆಗೆ ಇವತ್ತೊಂದು ದಿನ ಇದು ಕಾಲ ಕೂಡ ಬಂದಿದೆ. ಹಾಗೆ ಈ ದಿನ ಗುದ್ದಲಿ ಪೂಜೆಗೆ ನಮ್ಮ MLA ಶಾಸಕರು ಕೂಡ ಬಂದು ಇದನ್ನು ಅವರು ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ. ಬೆಂಗಳೂರಲ್ಲಿ ಎಲ್ಲ ಹೋಗಿ NOC ಲೆಟ್ರ್ ತರೋಕ್ಕೋಸ್ಕರ ತುಂಬ ಶ್ರಮ ಪಟ್ಟಿದ್ದಾರೆ. ಹಾಗೆ ನಮ್ಮ ಗುರುಗಳಾದ ಅರ್ಜುನ್ ಗುರುಜಿಗಳು ಬಂದಿದ್ದರು, ಮಹಾಪೌರರು ಬಂದಿದ್ದರು, ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ದೇವರಾಜರಸ್ ರೋಡ ಸಂಘದ ವೀರಭದ್ರವರು ಅವರು ಕೂಡ ಬಂದಿದ್ದಾರೆ. ಹಾಗೆ ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಈ ದಿನ ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ 37 ಲಕ್ಷದ ಕಾಮಗಾರಿ ಸರ್, ಇದು 14 ಫೈನಾನ್ಸಲ್ಲಿ ನಾವು ಮಾಡ್ತಾಯಿದ್ದು. 25x20 ಇದನ್ನು ಪಿಂಕ್ ಟಾಯ್ಲೆಟು ತುಂಬ ಚೆನ್ನಾಗಿ ಬರ್ತಾ ಇದೆ. ಅದೇ ಹಾಕ್ತಾ ಇದೆ ಒಂದು NOC ಲೆಟ್ರು ಹೆರಿಟೇಜ್ ಬಿಲ್ಡಿಂಗಿಂದ ಒಂದು NOC ಲೆಟ್ರು ಕೊಟ್ಟ ತಕ್ಷಣವೇ ಅದು ಇನ್ನೊಂದು ತಿಂಗಳಲ್ಲಿ ಕಾರ್ಯ ಕಂಪ್ಲೀಟ್ ಆಗುತ್ತೆ ಸರ್. ಹೌದು ಸರ್, ನಂಗೆ ತುಂಬ ದೊಡ್ಡ ಕನಸು. ಯಾಕೆಂದರೆ ನಾವು ಒಬ್ಬರು ಹೆಣ್ಮಕ್ಳಾಗಿ ಹೆಣ್ಮಕ್ಳಿಗೆ ಒಂದು ಅನುಕೂಲ ಮಾಡಿಕೊಡ್ಲಿಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು ಅಂದ್ಬಿಟ್ಟು ಈ ಪಿಂಕ್ ಟಾಯ್ಲೆಟ್ ಶೌಚಾಲಯನ ಮಾಡ್ತಾ ಇದ್ದೀನಿ. ಇನ್ನೊಂದು ತಿಂಗಳಲ್ಲೇ ಅದು ಕಾಮಗಾರಿ ಮುಗಿಯುತ್ತೆ.